ಶ್ರೀಗುರುಭ್ಯೋ ನಮಃ. ವಂದೇ ವಂದ್ಯಂ ಸದಾನಂದಂ ವಾಸುದೇವಂ ನಿರಂಜನಂ ಇಂದಿರಾಪತಿಮಾಧ್ಯಾದಿವರದೇಶಪರಪ್ರದಂ. ಶ್ರೀಮದ್ವಾದಶ ಸ್ತೋತ್ರ ದಶಮಸ್ತೋತ್ರದಲ್ಲಿ ಎರಡನೇ ಶ್ಲೋಕ. ಸುರವಂದ್ಯಾದಿಪಸಧ್ವರಭರಿತಾಶೇಷಗುಣಾಲಂ ಕರುಣಾಪೂರ್ಣವರಪ್ರದಚರಿತಂ ಜ್ಞಾಪಯಮೇತೆ. ಇಲ್ಲೂ ಕೂಡ ಎಲ್ಲ ಸಂಬೋಧನ ಪ್ರಥಮದಲ್ಲಿ ಇದೆ. ಸುರವಂದ್ಯ ಇತಿ. ಸುರವಂದ್ಯ ಹಾಗೆಂದ್ರೆ ಸುರ ಅಂದ್ರೆ ದೇವತೆಗಳು, ವಂದ್ಯ ಹಾಗೆಂದ್ರೆ ವಂದಿತಲು, ನಮಸ್ಕರಿಸಲು, ಸೇವಿಸಲು ಯೋಗ್ಯನಾದವ ಅಂತ ಅರ್ಥ. ದೇವತೆಗಳಿಂದಲೂ ಕೂಡ ಸೇವಿಸಲು ಯೋಗ್ಯನಾದವ ಪರಮಾತ್ಮ ಅಂದ್ರೆ ಏನರ್ಥ? ದೇವತೆಗಳು ಪರಮಾತ್ಮನ ಸೇವೆಯನ್ನೇ ಮಾಡ್ತಾರೆ, ಬೇರೆ ಯಾರ ಸೇವೆಯನ್ನು ದೇವತೆಗಳು ಮಾಡೋದಿಲ್ಲ. ದೇವತೆಗಳೇ ಮಾಡೋದಿಲ್ಲ ಅಂತ ಆದ ಮೇಲೆ ಮನುಷ್ಯರು ಕೂಡ ಇತರರ ಸೇವೆಯನ್ನು ನಾವು ಮಾಡಬಾರ್ದು. ಏನೇ ಮಾಡಿದರೂ ಕೂಡ ಅದೇನಾಗಬೇಕು? ಪರಮಾತ್ಮನ ಸೇವೆ ಅಂತಲೇ ನಾವು ಭಾವಿಸಬೇಕು. ಅಧಿಪ ಹಾಗೆಂತ ಮುಂದಿನ ಪದ. ಸರ್ವಾಧೀಶ ಅಂದ್ರೆ ಎಲ್ಲರಿಗೂ ಕೂಡ ಸ್ವಾಮಿಯಾದವ, ಒಡೆಯನಾದವ ಅಂತ ಅರ್ಥ. ಸದ್ವರ, ಸದ್ಭ್ಯ ನಿರ್ದೋಷೇಭ್ಯ ಮುಕ್ತೇಭ್ಯ ವರ ಶ್ರೇಷ್ಠ ಅಂತ ಅರ್ಥ. ಅಂದ್ರೆ ಸದ್ಭ್ಯ ಅಂದ್ರೆ ದೋಷರಹಿತರಾದ ಮುಕ್ತರು. ಸಂಸಾರ ಅವಸ್ಥೆಯಲ್ಲಿ ಇರುವ ತನಕ ನಮಗೆ ದೋಷ ಇದ್ದೇ ಇರ್ತದೆ. ಮುಕ್ತರು ಅದೇ ಮುಕ್ತರಲ್ಲಿ ದೋಷ ಇರೋದಿಲ್ಲ. ಅಂತಹ ಮುಕ್ತರಲ್ಲಿ ಶ್ರೇಷ್ಠರಾದವ, ಮುಕ್ತೇಭ್ಯ ವರ, ಮುಕ್ತೇಭ್ಯರಿಗಿಂತಲೂ ಶ್ರೇಷ್ಠನಾದವ ಅಂತ ಅರ್ಥ. ಅಂದ್ರೆ ಮೋಕ್ಷದಲ್ಲೂ ಕೂಡ ಪರಮಾತ್ಮನೇ ನಮಗೆ ಸ್ವಾಮಿಯಾಗ್ತಾನೆ. ಸಂಸಾರ ಅವಸ್ಥೆಯಲ್ಲಿ ಹೇಗೆ ಸ್ವಾಮಿಯಾಗಿದ್ದಾನೋ, ನಿಯಾಮಕನಾಗಿದ್ದಾನೋ, ಮೋಕ್ಷವನ್ನ ಪಡೆದ ಮೇಲೂ ನಮ್ಮ ದೋಷಗಳೆಲ್ಲ ಹೋದ ಮೇಲೂ ಕೂಡ, ಕಾಮಕ್ರೋಧಾದಿ ದೋಷಗಳು ಹೋದ ಮೇಲೂ ಕೂಡ ಪರಮಾತ್ಮನೇ ನಮಗೆ ನಿಯಾಮಕನಾಗಿ ಇರ್ತಾನೆ ಅಂತ ಅರ್ಥ. ಸದ್ವರ ಅಥವಾ ಒಂದರ್ಥ ಇದು. ವಿಶ್ವಪತಿ ತೀರ್ಥರು ಇನ್ನೊಂದು ಅರ್ಥ ಬರೀತಾರೆ. ಯದ್ವಾ ಸುರೈಹಿ ರುದ್ರಾದಿಭಿಹಿ ವಂದ್ಯ, ರುದ್ರಾದಿಗಳಿಂದ ವಂದ್ಯನಾದವ ಅಂತ ಅರ್ಥ. ಬ್ರಹ್ಮ ತಸ್ಯ ಅಧಿಪ ಸ್ವಾಮಿ ಅಂತ ಬ್ರಹ್ಮದೇವರಿಗೂ ಕೂಡ ಸ್ವಾಮಿಯಾದವನೇ ಅಂತ ಅರ್ಥ. ಸದ್ವರ ಎಂಬುದಕ್ಕೆ ಇನ್ನೊಂದು ಅರ್ಥ ಬರೀತಾರೆ. ಸನ್ ಪ್ರಶಸ್ತಃ ಉತ್ತಮಃ ವಾ ಭಕ್ತೇಭ್ಯ ದೀಯಮಾನಃ ವರಃ ಯಸ್ಯ ತತ್ಸಂಬುದ್ಧಿ. ಉತ್ತಮರಿಗೆ, ಪ್ರಶಸ್ತರಿಗೆ, ಪರಮಾತ್ಮನ ಭಕ್ತರಿಗೆ ಪರಮಾತ್ಮ ವರಗಳನ್ನು ಕೊಡ್ತಾನೆ ಅಂತ ಸದ್ವರ ಪ್ರದನಾದವ ಅಂತ ಒಂದು ಅರ್ಥ. ಸುರವಂದ್ಯಾಧಿಪ ಸದ್ವರ ಭರಿತ ಅಶೇಷ ಗುಣಾಲಂ ಹಾಗೆ. ಅಲಂ ಅಂದ್ರೆ ಚೆನ್ನಾಗಿ, ಭರಿತಾಹ ಪ್ರತ್ಯೇಕಂ ಪರಿಪೂರ್ಣ ಅಶೇಷಾಹ ಸಮಸ್ತ ಗುಣಾಹ, ಎಲ್ಲ ಗುಣಗಳು ಸಂಪೂರ್ಣವಾಗಿ ಇರತಕ್ಕವ ಅಂತ ಅರ್ಥ. ಗುಣಪೂರ್ಣನಾದವ ಅಂತ, ಕರುಣಾಪೂರ್ಣನಾದವ, ವರಪ್ರದ, ದೊಡ್ಡ ದೊಡ್ಡ ದೇವತೆಗಳಿಗೂ ಕೂಡ ವರಗಳನ್ನು ಕೊಡತಕ್ಕ, ನಮಗೂ ವರಗಳನ್ನು ಕೊಡತಕ್ಕ ಆ ಚರಿತ್ರೆಯನ್ನು ನಮಗೆ ತಿಳಿಸಿಕೊಡು, ನಿನ್ನ ಚರಿತ್ರೆಗಳನ್ನು ತಿಳಿಸಿಕೊಡು, ನಿನ್ನ ವ್ಯಾಪಾರಗಳನ್ನು ತಿಳಿಸಿಕೊಡು ಅಂತ ಪ್ರಾರ್ಥನೆ. ಸುರವಂದ್ಯಾಧಿಪ ಸದ್ವರ ಭರಿತಾಶೇಷಗುಣಾಲಂ ಕರುಣಾಪೂರ್ಣ ವರಪ್ರದ ಚರಿತಂ ಜ್ಞಾಪಯಮೇತೆ. ಶ್ರೀಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಶ್ರೀಹರೇ ನಮಃ.